ಅಮ್ಮ. ರಚನೆ ಶಶಿ ಬೆತ್ತದ ಕೊಳಲು. ಅಮ್ಮ, ನಿನ್ನ ನೋವನ್ನೆಲ್ಲ ಸಹಿಸಿ ನನಗೆ ಜನ್ಮ ನೀಡಿದವಳು ನೀನು. ನನ್ನ ನಗುವಲ್ಲೇ ನಿನ್ನೆಲ್ಲ ನೋವ ಮರೆತೆ, ನನಗಾಗಿಯೇ ನಿನ್ನೆಲ್ಲ ಮಮತೆ. ಅಂದು ಮೊದಲು ನಾವು ಮಾತಾಡಿದ್ದು ಬರೀ ತೊದಲು. ನಾ ತೆವಳಿಕೊಂಡೇ ಬರುತ್ತಿದ್ದೆ ನಿನ್ನ ಮಡಿಲ ಸೇರಲು, ನಿನ್ನ ಮಡಿಲಲ್ಲೇ ಸವಿ ನಿದ್ದೆಯ ಮಾಡಲು. ನೀ ನನಗಾಗಿ ಕಟ್ಟಿದ್ದ ಆ ಜೋಲಿ, ನಿನ್ನ ಆ ಸವಿಲಾಲಿ, ನೀ ಕೊಟ್ಟ ತುತ್ತು, ಪ್ರತಿದಿನದ ಮುತ್ತು, ಹಠ ಹಿಡಿದಾಗ 2 ಏಟು. ನಾ ನಗಲೆಂದೇ ನೀ ಹೇಳುತ್ತಿದ್ದ ಪಿಸು ಮಾತಿನ ಗುಟ್ಟು. ಅತ್ತಾಗ ಸಾಂತ್ವನ ಹೇಳಿ, ಭಯಪಟ್ಟಾಗ ಧೈರ್ಯ ಹೇಳಿ, ನಾ ಬಿದ್ದಾಗ ನಿನ್ನ ಕಣ್ಣಲ್ಲೇ ಹೆಚ್ಚು ನೀರು ತುಂಬಿರುತ್ತಿತ್ತು. ನನ್ನ ಚಿಲಿಪಿಲಿಯ ಕೇಳಿದಾಗ ನಿನ್ನ ಮೊಗದಲ್ಲಿ ಮಂದಹಾಸ ಮೂಡುತ್ತಿತ್ತು. ನನಗೆ ನೀಡಿದೆ ನೀ ಜೀವ, ಹೆಸರಿಟ್ಟ ನನ್ನ ಮುದ್ದು ಮಾವ. ನಾನಿನ್ನ ಹೇಗೆ ಮರೆಯಲಿ ಅಮ್ಮ? ನಿನ್ನ ಋಣವ ತೀರಿಸಲು ಸಾಲದು ಅದೆಷ್ಟಿದ್ದರೂ ಜನ್ಮ. ಮತ್ತೆ ಮತ್ತೆ ನೀಡಲಿ ನನ್ನ ನಿನ್ನ ಮಗನಾಗಿಯೇ ಆ ಬ್ರಹ್ಮ.